ಈ ಭೂಮಿ ಆ ದೇವರ ಸುಂದರ ಸೃಷ್ಟಿ ಅವನ ಕ್ರಿಯಾಶೀಲತೆಗೆ ಸರಿ ಸಾಟಿ ಯಾರು ಹೇಳಿ ಅವನ ಈ ಅದ್ಭುತ ಕೈಚಳಕವನ್ನು ನೋಡಿದವರು ಯಾರು ಆತನನ್ನು ಹೊಗಳದಿರಲು ಸಾಧ್ಯವಿಲ್ಲ ಆದರೆ ಕೆಲವರಿಗೆ ಅದನ್ನು ನೋಡುವ ಅವಕಾಶವನ್ನೇ ಆತ ನೀಡಿಲ್ಲ ಈ ವಿಷಯದಲ್ಲಿ ಆತ ತೀರಾ ಕ್ರೂರಿಯಂತೆ ಕಾಣುತ್ತಾನೆ ಆದರೂ ದೇವರು ಮಾಡಿದ ಈ ಮೋಸವನ್ನು ಕ್ಷಮಿಸಿ ತಾವು ಯಾರಿಗೂ ಕಡಿಮೆ ಇಲ್ಲ ಅಂತ ಮಾದರಿಯ ಬದುಕು ನಡೆಸುತ್ತಿರುವ ಅಂದರು ನಮ್ಮ ನಡುವೆ ಸ್ಫೂರ್ತಿಯ ಸೆಲೆಯಂತೆ ಕಾಣಸಿಗುತ್ತಾರೆ ಹೊರ ಜಗತ್ತು ಅವರಿಗೆ ಎಷ್ಟೇ ಕತ್ತಲವಾಗಿದ್ದರೂ ಒಳ ಜಗತ್ತಿನ ಆರದ ಬೆಳಕು ಪ್ರಕಾಶಿಸುತ್ತಲೇ ಇರುತ್ತದೆ ಇದೇ ಸಾಲಿನಲ್ಲಿ ನಿಲ್ಲುತ್ತಾರೆ ನಮ್ಮ ಬೆಳಗಾವಿಯ ಮಹೇಶ್ವರಿ ಅಂಧ ಮಕ್ಕಳ ಶಾಲೆಯ ಮಕ್ಕಳು ಹೌದು ಬೆಳಗಾವಿಯ ನೆಹರು ನಗರದಲ್ಲಿರುವ ಮಹೇಶ್ವರಿ ಅಂಧ ಮಕ್ಕಳ ಶಾಲೆಯು ನಾಡಿನ ಅಂಧ ಮಕ್ಕಳ ಬಾಳಿಗೆ ಆಶಾ ಕಿರಣದಂತೆ ಕಾರ್ಯನಿರ್ವಹಿಸುತ್ತಿದೆ ಕೆಲವೇ ಕೆಲವು ಅಂಧ ಮಕ್ಕಳಿಂದ ಆರಂಭವಾದ ಈ ಶಾಲೆ ಇಂದು ಹೆಮ್ಮರವಾಗಿ ನಿಂತಿದೆ 1978ರಲ್ಲಿ ಡಾಕ್ಟರ್ ಎನ್ಆರ್ ಕುಲಕರ್ಣಿ ಅವರು ಈ ಶಾಲೆಯನ್ನು ಆರಂಭಿಸಿದರು ಸ್ವತಃ ಕಣ್ಣಿನ ವೈದ್ಯರಾಗಿ ಕಣ್ಣಿನ ಸಮಸ್ಯೆ ಅನುಭವಿಸುತ್ತಿರುವ ತಾಯಿಯ ಮಗನಾದ ಅವರಿಗೆ ಅಂಧರ ಮತ್ತು ಕಣ್ಣಿನ ಸಮಸ್ಯೆ ಎದುರಿಸುವವರ ನೋವಿನ ಅರಿವಿತ್ತು ಆರಂಭದಲ್ಲಿ ತಾವೇ ಮನೆ ಮನೆಗೆ ತೆರಳಿ ಅಂಧ ಮಕ್ಕಳನ್ನು ಕರೆತಂದು ಸಮಾಜದೇವಿ ಗಲ್ಲಿಯ ಒಂದು ಚಿಕ್ಕ ಮನೆಯಲ್ಲೇ ಶಾಲೆಯನ್ನು ಆರಂಭಿಸಿದರು ನಂತರ ಬೆಳಗಾವಿ ಜಿಲ್ಲಾ ಅಂಧರ ಸೇವಾ ಸಂಸ್ಥೆಯ ನೆರವಿನಿಂದ ಇಂದು ಎತ್ತರಕ್ಕೆ ಬೆಳೆದು ಅಂಧ ಮಕ್ಕಳ ಪಾಲಿಗೆ ಬೆಳಕಾಗಿ ನಿಂತಿದೆ ಬೆಳಗಾವಿ ಅಂಧರ ಸೇವಾ ಸಂಸ್ಥೆಯ ವತಿಯಿಂದ ಕಳೆದ 47 ವರ್ಷಗಳಿಂದ ಅಂಧ ಮಕ್ಕಳ ಶಿಕ್ಷಣ ಹಾಗೂ ಪುನರ್ವಸತಿಗಾಗಿ ಮಹೇಶ್ವರಿ ಅಂಧ ಮಕ್ಕಳ ಶಾಲೆಯು ಶ್ರಮಿಸುತ್ತಾ ಬಂದಿದೆ ಕರ್ನಾಟಕ ಸರ್ಕಾರ ಅಂಗವಿಕಲ ಹಾಗೂ ಹಿರಿಯ ನಾಗರಿಕ ಸಬಲೀಕರಣ ಇಲಾಖೆ ಬೆಂಗಳೂರು ಹಾಗೂ ಮಹಿಳೆಯರ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಬೆಳಗಾವಿ ಇವರ ಅನುದಾನ ಹಾಗೂ ದಾನಿಗಳ ಸಾರ್ವಜನಿಕರ ನೆರವಿನೊಂದಿಗೆ ಸುಸಜ್ಜಿತ ಕಟ್ಟಡ ಹೊಂದಿ ಉತ್ತಮ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದೆ ಇದೊಂದು ಅಂಧ ಮಕ್ಕಳಿಗೆ ಇರುವ ವಿಶೇಷ ಶಾಲೆಯಾಗಿದ್ದು ಸಾಮಾನ್ಯ ಶಾಲೆಯ ಪಠ್ಯಕ್ರಮವನ್ನು ವಿಶೇಷ ತರಬೇತಿ ಪಡೆದ ಶಿಕ್ಷಕ ವೃಂದದವರಿಂದ ಬ್ರೈಲ್ ಲಿಪಿಯಲ್ಲಿ ನೀಡಲಾಗುತ್ತದೆ 1ರಿಂದ 10ನೇ ತರಗತಿವರೆಗೆ ಒಟ್ಟು 130 ವಿದ್ಯಾರ್ಥಿಗಳು ಪ್ರಸ್ತುತ ಈ ಶಾಲೆಯಲ್ಲಿ ವ್ಯಾಸಂಗ ಮಾಡುತ್ತಿದ್ದಾರೆ ಅದರಲ್ಲಿ 86 ಜನ ಹುಡುಗರು 51 ಜನ ಹುಡುಗಿಯರು ಇದ್ದಾರೆ ಕಳೆದ 32 ವರ್ಷಗಳಿಂದ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಈ ಶಾಲೆ ಶೇಕಡ 100ರಷ್ಟು ಫಲಿತಾಂಶ ಪಡೆಯುತ್ತಾ ಬಂದಿದೆ ಬೆಳಗಾವಿ ಅಂಧರ ಸೇವಾ ಸಂಸ್ಥೆ ಈ ಶಾಲೆಯ ಎಲ್ಲಾ ನಿರ್ವಹಣೆಯನ್ನು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾ ಬಂದಿದೆ ನಗರದ ನೆಹರು ನಗರದಲ್ಲಿ ಮುನ್ಸಿಪಾಲ್ಟಿ ಅವರು ನೀಡಿದ 3 ಎಕರೆ ಜಮೀನಿನಲ್ಲಿ ಶಾಲೆಯ ಕಟ್ಟಡ ತಲೆ ಎತ್ತಿ ನಿಂತಿದೆ ಈ ಶಾಲೆಯ ಬಹುತೇಕ ವಿದ್ಯಾರ್ಥಿಗಳು ಇಲ್ಲಿಯ ವಸತಿ ನಿಲಯದಲ್ಲೇ ತಂಗಿರುತ್ತಾರೆ ಕೆಲವು ಸ್ಥಳೀಯ ವಿದ್ಯಾರ್ಥಿಗಳು ಮಾತ್ರ ದಿನವೂ ಮನೆಯಿಂದ ಸಂಚರಿಸುತ್ತಾರೆ ಸುಸಜ್ಜಿತವಾದ ವಿದ್ಯಾರ್ಥಿಗಳ ವಸತಿ ನಿಲಯವಿದೆ ಪ್ರತ್ಯೇಕ ಊಟದ ನಿಲಯವಿದ್ದು ಮಕ್ಕಳಿಗೆ ಆರೋಗ್ಯಕರ ಆಹಾರವನ್ನು ಒದಗಿಸಲಾಗುತ್ತಿದೆ ದಾನಿಗಳು ಊಟದ ವ್ಯವಸ್ಥೆಗೆ ಸಹಾಯ ಮಾಡುತ್ತಾರೆ ಮಕ್ಕಳೆಲ್ಲ ಒಟ್ಟಾಗಿ ಪ್ರಾರ್ಥನೆ ಮಾಡಿ ಊಟ ಮಾಡುವುದನ್ನು ನೋಡುವುದೇ ಕಣ್ಣಿಗೆ ಹಬ್ಬ ಶಾಲೆಯ ಆವರಣದಲ್ಲಿ ಉತ್ತಮವಾದ ಉದ್ಯಾನ ಮತ್ತು ಗಣೇಶ ಮಂದಿರವಿದೆ ಎಲ್ಲಾ ವಿಚಾರಗಳೊಂದಿಗೆ ಅವ್ರಿಗೆ ಎಲ್ಲಾ ವಿಷಯ ಬಗ್ಗೆ ತಿಳಿಸ್ತಾ ನಾವು ಮಕ್ಕಳ ಒಂದು ಅಭಿವೃದ್ಧಿಗೆ ಶ್ರಮಿಸ್ತಾ ಇದ್ದೀವಿ ಈ ಕಾರ್ಯದಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಅಂಧ ಸೇವಾ ಸಂಸ್ಥೆ ಕೂಡ ಬಹಳ ಪರಿಶ್ರಮವನ್ನ ಪಡ್ತಾ ಇದೆ ಮಕ್ಕಳ ಒಂದು ಆರೋಗ್ಯಕ್ಕಾಗಿ ಮತ್ತು ಅವರ ವಿದ್ಯಾರ್ಜನೆಗಾಗಿ ಬಹಳ ಪರಿಶ್ರಮವನ್ನ ಸರ್ಕಾರದ ಸಹಾಯ ಮತ್ತು ಸಮಾಜದ ಸಹಾಯದೊಂದಿಗೆ ಈ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ ಶಾಲೆ ಕೇವಲ ಪಠ್ಯಕ್ರಮಕ್ಕೆ ಸೀಮಿತವಾಗಿರದೆ ಮಕ್ಕಳಿಗೆ ಪಾಠದ ಜೊತೆಗೆ ಆಟ ಸಂಗೀತ ಕಂಪ್ಯೂಟರ್ ಎಲ್ಲವನ್ನೂ ಹೇಳಿಕೊಡುತ್ತಾರೆ ಇತರ ಸಾಮಾನ್ಯ ಮಕ್ಕಳಿಗಿಂತ ಮಹೇಶ್ವರಿಯ ಮಕ್ಕಳು ಯಾವ ವಿಷಯದಲ್ಲೂ ಹಿಂದೆ ಇಲ್ಲ ದೃಷ್ಟಿ ವಿಶೇಷ ಚೇತನವುಳ್ಳ ಈ ಮಕ್ಕಳಿಗೆ ವಿಶೇಷ ಬೋಧನೆಗಳು ನಡೆಯುತ್ತವೆ ಸಾಮಾನ್ಯ ಪಠ್ಯಕ್ರಮದ ಜೊತೆಗೆ ಅಂಧರ ಬೆಳಕು ಎನಿಸಿಕೊಂಡ ಬ್ರೈಲ್ ಲಿಪಿಯನ್ನು ಕಲಿಸಿಕೊಡುತ್ತಾರೆ ಇದು ಅಂಧರು ಬಳಸುವ ಲಿಪಿಯಾಗಿದೆ
ತನ್ನ 56ನೇ ವಯಸ್ಸಿಗೆ ಕಣ್ಣುಗಳನ್ನು ಕಳೆದುಕೊಂಡು ಓದುವ ಮಹದಾಸೆಯನ್ನು ಪೂರ್ಣಗೊಳಿಸುವ ಛಲಕ್ಕೆ ಬಿದ್ದ ಲೂಯಿ ಬ್ರೈಲ್ ಅವರು ಈ ಲಿಪಿಯನ್ನು ಕಂಡುಹಿಡಿದರು. ಸುಮಾರು 200 ವರ್ಷಗಳ ಹಿಂದೆ ಆವಿಷ್ಕಾರಗೊಂಡ ಈ ಲಿಪಿ ಇಂದಿಗೂ ಅಂಧರ ಪಾಲಿನ ಆಶಾಕಿರಣವಾಗಿದೆ. ಮಹೇಶ್ವರಿ ಶಾಲೆಯ ಮಕ್ಕಳಿಗೂ ಈ ಬ್ರೈಲ್ ಲಿಪಿಯಲ್ಲೇ ಬೋಧಿಸಲಾಗುತ್ತದೆ. ಮಕ್ಕಳು ಓದುವುದು, ಬರೆಯುವುದು, ಲೆಕ್ಕ ಎಲ್ಲದಕ್ಕೂ ಈ ಬ್ರೈಲ್ ಲಿಪಿಯನ್ನೇ ಅನುಸರಿಸುತ್ತಾರೆ. ಇಲ್ಲಿಯ ಶಿಕ್ಷಕರು ವಿಶೇಷ ತರಬೇತಿಯನ್ನು ಪಡೆದುಕೊಂಡು ಈ ಬ್ರೈಲ್ ಲಿಪಿಯನ್ನ ಕರಗತ ಮಾಡಿಕೊಂಡಿದ್ದಾರೆ ಮತ್ತು ಮಕ್ಕಳಿಗೂ ಅದನ್ನು ಸುಲಭ ರೀತಿಯಲ್ಲಿ ಹೇಳಿಕೊಡುತ್ತಾರೆ. ಬ್ರೈಲ್ ಲಿಪಿಯಲ್ಲಿಯೇ ಎಲ್ಲ ಪುಸ್ತಕಗಳು ಲಭ್ಯವಿದೆ. ಹೀಗಾಗಿ ಮಹೇಶ್ವರಿಯ ಶಾಲೆಯ ಮಕ್ಕಳಿಗೆ ಬ್ರೈಲ್ ಲಿಪಿ ಅವರ ಒಡನಾಡಿಯಾಗಿ ಬಿಟ್ಟಿದೆ. ಪರೀಕ್ಷೆಗಳನ್ನು ಇದೇ ಲಿಪಿಯಲ್ಲಿ ಬರೆಯುತ್ತಾರೆ. 10ನೇ ತರಗತಿ ಪರೀಕ್ಷೆಯನ್ನು ಬರೆಯಲು ಮಾತ್ರ ಸಾಮಾನ್ಯ ವಿದ್ಯಾರ್ಥಿಯರ ಸಹಾಯ ಬೇಕಾಗುತ್ತದೆ. 10ನೇ ತರಗತಿ ಮಕ್ಕಳ ಪರೀಕ್ಷೆಗೆ ಬೇರೆ ಶಾಲೆಯ ಮಕ್ಕಳನ್ನು ಕರೆಯಿಸುತ್ತಾರೆ. ಇವರು ಉತ್ತರ ಹೇಳುತ್ತಾ ಹೋದಂತೆ ಅವರು ಬರೆಯುತ್ತಾ ಹೋಗುತ್ತಾರೆ. ಮಹೇಶ್ವರಿ ಶಾಲೆಯ ಮಕ್ಕಳು ಪಾಠದ ಜೊತೆಗೆ ಆಟದಲ್ಲಿಯೂ ಅಷ್ಟೇ ಚತುರರು. ಇವರು ಯಾವ ಆಟದಲ್ಲೂ ಇತರರಿಗಿಂತ ಕಡಿಮೆ ಏನಿಲ್ಲ. ಸಾಮಾನ್ಯ ಆಟವನ್ನೇ ಅಂಧರು ಆಡುವಾಗ ಅನುಸರಿಸಬೇಕಾದ ನಿಯಮ ರೀತಿಗಳನ್ನು ಇಲ್ಲಿ ಮಕ್ಕಳಿಗೆ ಹೇಳಿಕೊಡಲಾಗುತ್ತದೆ. ಕ್ರಿಕೆಟ್, ಚೆಸ್, ವಾಲಿಬಾಲ್, ಡಿಸ್ಕಸ್ ಥ್ರೋ ಹೀಗೆ ಎಲ್ಲ ಆಟವನ್ನು ಇಲ್ಲಿಯ ಮಕ್ಕಳು ಆಡುತ್ತಾರೆ. ಗೆಜ್ಜೆ ಕಟ್ಟಿರುವ ಬಾಲ್ ಯಾವ ದಿಕ್ಕಿನಿಂದ ಸದ್ದು ಮಾಡುತ್ತದೋ ಆ ದಿಕ್ಕಿಗೆ ಬ್ಯಾಟ್ ಬೀಸುತ್ತಾರೆ. ಕೇವಲ ಸ್ಪರ್ಶ ಜ್ಞಾನದಿಂದಲೇ ಚದುರಂಗದ ಕಾಳುಗಳನ್ನು ಗುರುತಿಸುತ್ತಾರೆ. ಈ ಶಾಲೆಯ ಮಕ್ಕಳು ರಾಜ್ಯ, ರಾಷ್ಟ್ರೀಯ ಮಟ್ಟದ ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಾರೆ. ಚೆಸ್ ಮತ್ತು ಸ್ವಿಮ್ಮಿಂಗ್ನಲ್ಲಿ ನ್ಯಾಷನಲ್ ಚಾಂಪಿಯನ್ ಆಗಿ ಬಂಗಾರದ ಪದಕ ತಂದಿದ್ದಾರೆ. ನ್ಯಾಷನಲ್ ಕ್ರಿಕೆಟ್ ಟೀಮ್ನಲ್ಲೂ ಈ ಮಕ್ಕಳು ಆಡ್ತಾ ಇದ್ದಾರೆ. ದೃಷ್ಟಿ ವಿಶೇಷ ಚೇತನ ಮಕ್ಕಳು ಸ್ವಾವಲಂಬಿಗಳಾಗಲು ಅವರಿಗೆ ಮೊಬಿಲಿಟಿಯನ್ನು ಕಲಿಸಲಾಗುತ್ತದೆ. ಅವರು ತಮ್ಮ ಚಲನವಲನಗಳನ್ನು ಯಾರ ಸಹಾಯವೂ ಇಲ್ಲದಂತೆ ತಾವೇ ನಡೆಸಲು ಇದು ಸಹಕರಿಸುತ್ತದೆ. ಶಾಲೆಯ ವಾತಾವರಣದಲ್ಲಿ ಮಕ್ಕಳು ಯಾರ ಸಹಕಾರವೂ ಇಲ್ಲದೆಯೇ ತಮಗೆ ಅವಶ್ಯಕವಿರುವ ಸ್ಥಳಗಳಿಗೆ ಹೋಗಿ ಬರುತ್ತಾರೆ. ತರಗತಿ, ಹಾಸ್ಟೆಲ್, ಊಟದ ಸಭಾಂಗಣ, ಶೌಚಾಲಯ ಎಲ್ಲ ಕಡೆಗೂ ಸಹಜವಾಗಿ ಹೋಗಿ ಬರುತ್ತಾರೆ. ಜೊತೆಗೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೇಗೆ ಸಂಚರಿಸಬೇಕು, ಅವಶ್ಯ ಬಿದ್ದಲ್ಲಿ ಇತರರ ಸಹಾಯ ಹೇಗೆ ಪಡೆಯಬೇಕು ಎಂಬ ವಿಷಯಗಳ ಕುರಿತು ಮಕ್ಕಳಿಗೆ ಹೇಳಿಕೊಡಲಾಗುತ್ತದೆ. ತಮ್ಮ ಸ್ಪರ್ಶ ಜ್ಞಾನವನ್ನು ಬಳಸಿಕೊಂಡು ಸ್ವಾವಲಂಬಿಗಳಾಗುವಂತೆ ತರಬೇತಿ ನೀಡಲಾಗುತ್ತದೆ. ಮಹೇಶ್ವರಿ ಶಾಲೆಯ ಮಕ್ಕಳು ಸಂಗೀತದಲ್ಲೂ ಅಷ್ಟೇ ಚತುರರು. ಈ ಶಾಲೆಯ ಮಕ್ಕಳ ಸಂಗೀತವೆಂದರೆ ಮೈನವಿರೇಳುವಂತಿರುತ್ತದೆ. ಶಾಲೆಯಲ್ಲಿ ಸಂಗೀತ ಕಲಿಕೆಗೆ ಬೇಕಾದ ಎಲ್ಲ ಸಾಧನಗಳು ಇವೆ. ಸಾಮಾನ್ಯ ಮಕ್ಕಳಂತೆ ಇವರು ಸ್ಪರ್ಧೆಗಳಲ್ಲಿ ಭಾಗವಹಿಸುತ್ತಾರೆ. ಮಹೇಶ್ವರಿಯ ಶಾಲೆಯ ಮಕ್ಕಳು ಹಾಡಲು ಬಂದರೆ ಬಹುಮಾನ ಅವರ ಪಾಲಿಗೆ ನಿಶ್ಚಿತ ಎನ್ನುವಷ್ಟು ಸಂಗೀತಕ್ಕೆ ಪರಿಚಿತರು. ಇಲ್ಲಿ ಮಕ್ಕಳಿಗೆ ಸಂಗೀತದ ಜೂನಿಯರ್, ಸೀನಿಯರ್ ಪರೀಕ್ಷೆಗಳನ್ನು ತೆಗೆದುಕೊಳ್ಳುತ್ತಾರೆ. ಇಲ್ಲಿಯ ಮಕ್ಕಳು ಬೇರೆ ಬೇರೆ ಕಡೆ ಮ್ಯೂಸಿಕ್ ಬ್ಯಾಂಡ್ಗಳನ್ನು ಆರ್ಕೆಸ್ಟ್ರಾ ನಡೆಸುತ್ತಾರೆ. ಈ ಶಾಲೆಯಲ್ಲಿ ಕಲಿತು ಹೋದ ಅನೇಕರು ಇಂದು ರಾಜ್ಯದ ವಿವಿಧ ಶಾಲೆಗಳಲ್ಲಿ ಸಂಗೀತ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವುದು